ಕರ್ನಾಟಕ ಟಿವಿಗೆ ಸ್ವಾಗತ. ಸಾತ್ವಿಕ ಆಹಾರ ಅಂದ್ರೆ ಈರುಳ್ಳಿ, ಬೆಳ್ಳುಳ್ಳಿ, ಮಾಂಸ, ಮೊಟ್ಟೆ ಬಳಸದೆ ಮಾಡಿದ ಶುದ್ಧ ಸಸ್ಯಾಹಾರ. ಇಂಥ ಆಹಾರವನ್ನ ಸೇವಿಸುವುದರಿಂದ ಸುಂದರ ತ್ವಚೆ ಮತ್ತು ನೀಳ ಕೇಶರಾಶಿಯನ್ನ ನೀವು ಪಡೆಯಬಹುದು. ಹಾಗಾದ್ರೆ ಬನ್ನಿ ಸಾತ್ವಿಕ ಆಹಾರದ ಬಗ್ಗೆ ತಿಳಿಯೋಣ. ಆದರೆ ಅದಕ್ಕೂ ಮುಂಚೆ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದಿದ್ದಲ್ಲಿ ಬೇಗ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಆಹಾರಗಳಲ್ಲಿ ಹಲವು ವಿಧಗಳಿದೆ. ಅವುಗಳಲ್ಲಿ ನೀವು ಜೀವಿತವಾದ ಆಹಾರವನ್ನು ತಿನ್ನುವುದರಿಂದ ನಿಮ್ಮ ಆರೋಗ್ಯದ ಜೊತೆ ಸೌಂದರ್ಯವನ್ನು ಕಾಪಾಡಿಕೊಳ್ಳಬಹುದು. ಅಂದರೆ ಹಣ್ಣು, ತರಕಾರಿ, ತೆಂಗಿನಕಾಯಿ, ಮೊಳಕೆ ಕಾಳು, ಸೊಪ್ಪು ಇತ್ಯಾದಿ. ಇನ್ನು ಜೀವವಿರದ ತಿಂಡಿ ಅಂದರೆ ಪ್ಯಾಕೆಟ್ನಲ್ಲಿ ಬರುವ ಆಹಾರ, ಅಂಗಡಿಯಲ್ಲಿ ಸಿಗುವ ಪ್ರಿಸರ್ವೇಟಿವ್ಸ್ ಬಳಸಿದ ಜ್ಯೂಸ್, ಜಂಕ್ ಫುಡ್ ಇತ್ಯಾದಿ. ಇಂಥ ಆಹಾರವನ್ನು ತಿನ್ನುವುದರಿಂದ ನಿಮ್ಮ ಹೊಟ್ಟೆ ತುಂಬುತ್ತದೆ, ಆದರೆ ನಿಮ್ಮ ಕೂದಲು ಉದುರುತ್ತದೆ, ಸೌಂದರ್ಯ ಕುಂದುತ್ತದೆ, ಆರೋಗ್ಯ ಹಾಳಾಗುತ್ತದೆ. ಹಾಗಾಗಿ ನೀವು ಜೀವಿತವಾದ ಆಹಾರವನ್ನೇ ಸೇವಿಸಬೇಕು. ಇದರಿಂದ ನಿಮ್ಮ ರಕ್ತ ಶುದ್ಧವಾಗುತ್ತದೆ, ರಕ್ತ ಸಂಚಾರ ಸರಾಗವಾಗುತ್ತದೆ, ಇದರಿಂದ ಸೌಂದರ್ಯ ಆರೋಗ್ಯ ಅಭಿವೃದ್ಧಿಯಾಗುತ್ತದೆ. ಇನ್ನು ನೀವು ತ್ಯಜಿಸಬೇಕಾದ ಆಹಾರಗಳಂದರೆ ಬಿಳಿ ಅಕ್ಕಿ, ಸಕ್ಕರೆ, ಮೈದಾ, ಎಣ್ಣೆ ಇವುಗಳನ್ನು ತಿನ್ನಬಾರದು. ಇದರ ಬದಲು ಬ್ರೌನ್ ರೈಸ್, ಬೆಲ್ಲ, ಖರ್ಜೂರ, ಕೊಬ್ಬರಿಯನ್ನು ಬಳಸಿ. ಎಣ್ಣೆಯ ಬದಲು ಮಿತವಾಗಿ ತುಪ್ಪವನ್ನು ಬಳಸಿ. ಇನ್ನು ನೀರಿನಂಶ ಇರುವ ಆಹಾರವನ್ನು ಬಳಸಬೇಕು. ಅಂದರೆ ತರಕಾರಿ ಮತ್ತು ಹಣ್ಣು, ಸೌತೆಕಾಯಿ, ಕಲ್ಲಂಗಡಿ ಹಣ್ಣು, ಕರ್ಬೂಜ ಹಣ್ಣು ಇತ್ಯಾದಿ. ನೀವು ಬೆಳಿಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಎಳನೀರು ಅಥವಾ ಯಾವುದಾದರೂ ಜ್ಯೂಸ್ ಕುಡಿಯಬೇಕು. ಅದಕ್ಕೆ ಸಕ್ಕರೆ ಮತ್ತು ನೀರನ್ನು ಬಳಸಬೇಡಿ. ನಿಮ್ಮ ಸೌಂದರ್ಯ ಮತ್ತು ಆರೋಗ್ಯ ಅಭಿವೃದ್ಧಿಗಾಗಿ ಮಾಡಬಹುದಾದ ಬೆಸ್ಟ್ ಡಯೆಟ್ ಅಂದರೆ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಜ್ಯೂಸ್ ಕುಡಿಯಿರಿ. ಅರ್ಧ ಗಂಟೆ ಬಳಿಕ ಒಂದು ದೊಡ್ಡ ಬೌಲ್ ಹಣ್ಣು ತಿನ್ನಿ. ಮಧ್ಯಾಹ್ನ ಊಟದಲ್ಲಿ ಹಸಿ ಮತ್ತು ಬೇಯಿಸಿದ ತರಕಾರಿ ಮತ್ತು ಚಪಾತಿ ಅಥವಾ ರೊಟ್ಟಿ ತಿನ್ನಿರಿ. ಅನ್ನ ಬೇಡ. ಇನ್ನು ಸಂಜೆ ಹೊತ್ತು ಮೊಳಕೆ ಕಾಳಿನ ಉಸುಳಿ ಅಥವಾ ಕಾರ್ನ್ ಬೇಯಿಸಿ ತಿನ್ನಿ. ಕರಿದ ತಿಂಡಿ ಟೀ, ಕಾಫಿ ಬೇಡ. ಬಿಸಿನೀರು ಕುಡಿದರೆ ಸಾಕು, ಇಲ್ಲವಾದರೆ ಜ್ಯೂಸ್ ಕುಡಿಯಿರಿ. ಇನ್ನು ರಾತ್ರಿ ಲೈಟ್ ಆಹಾರ ಸೇವಿಸಿ. ಸೂಪ್ ಅಥವಾ ಎರಡು ರಾಗಿ ದೋಸೆ ಸಾಕು. ಇದಿಷ್ಟು ಸಾತ್ವಿಕ ಆಹಾರವನ್ನು ಪ್ರತಿದಿನ ಸೇವಿಸಿದರೆ ನಿಮ್ಮ ಸೌಂದರ್ಯ ಮತ್ತು ಆರೋಗ್ಯ ಅಭಿವೃದ್ಧಿ ಗ್ಯಾರಂಟಿ. ಇನ್ನು ಈ ಮೇಲೆ ಹೇಳಿದ ಆಹಾರ ಸೇವಿಸಿದ್ದಲ್ಲಿ ನಿಮಗೆ ಅಲರ್ಜಿ ಎಂದಾಗಿದ್ದಲ್ಲಿ ಈ ಬಗ್ಗೆ ವೈದ್ಯರ ಬಳಿ ವಿಚಾರಿಸಿ ನಂತರ ಸೇವಿಸುವುದು ಉತ್ತಮ. ಈ ಮಾಹಿತಿ ನಿಮಗಿಷ್ಟವಾಗಿದ್ದಲ್ಲಿ ಈ ಬಗ್ಗೆ ಕಮೆಂಟ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಒನ್ಸ್ ಅಗೇನ್, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದಿದ್ದಲ್ಲಿ ಬೇಗ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.